ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಮಹೀಂದ್ರ ಟ್ರಾಕ್ಟರ್ ವಿತ್ ರಾಸಿ ಮಿಷನ್ ಮಾರಾಟಕ್ಕಿದೆ. ಈ ಟ್ರಾಕ್ಟರ್ ಫುಲ್ ಡೀಟೇಲ್ಸ್ ಕೂಡ ಮುಂಚೆ ಸಣ್ಣ ರಿಕ್ವೆಸ್ಟ್, ನಮ್ಮ ವಾಟ್ಸಪ್ ನಂಬರ್ ಕೆಲ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ವೆಹಿಕಲ್ ಡೀಟೇಲ್ಸ್ ಆ್ಯಂಡ್ ಫೋಟೋಸ್ನ ವಾಟ್ಸಪ್ಗೆ ಸೆಂಡ್ ಮಾಡಿದರೆ ಇದೇ ತರಹ ಯೂಟ್ಯೂಬ್ನಲ್ಲಿ ಮತ್ತು ಮೈ ಫೇಸ್ಬುಕ್ ಪೇಜಲ್ಲಿ ಅಪ್ಲೋಡ್ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ನಿಮ್ಮ ಮುಂದಿದೆ ಮಹೀಂದ್ರ 575 ಭೂಮಿಪುತ್ರ 1999 ಮಾಡಲ್. ಡಾಕ್ಯುಮೆಂಟ್ಸ್ ಇದ್ದಾವೆ, ರನ್ನಿಂಗ್ ಇಲ್ಲ ಅಂತ ಹೇಳ್ತಾರೆ. ಆದರೆ ಇನ್ಸೂರೆನ್ಸ್ FC ಕೂಡ ರನ್ನಿಂಗ್ ಇಲ್ಲ, ಮುಗಿದವಂತ ಹೇಳ್ತವ್ರೆ. ನಾರ್ಮಲ್ ಸ್ಟೀರಿಂಗ್ ವಿತ್ ಡ್ರೈ ಬ್ರೇಕ್. ರಾಸಿ ಮಿಷನ್ ಕೂಡ ಕಂಡೀಷನಾಗಿದೆ ಅಂತ ಹೇಳ್ತವ್ರೆ ಫ್ರೆಂಡ್ಸ್. ಥರ್ಡ್ ಪಾರ್ಟಿ ತಗೋರೋರು 4ನೇ ಪಾರ್ಟಿ ಆಗಿರ್ತೀರಿ. 45 HP ಹಾರ್ಸ್ ಪರ್ ಗಾಡಿ. ಇಂಜನ್ ಟೈರ್ ಬಟನ್ಸ್ ಆದರೆ ಫ್ರಂಟ್ 80, ಬ್ಯಾಕ್ ಸೈಡ್ ಆದರೆ 20%ವರೆಗೂ ಬಟನ್ಸ್ ಆದರೆ ಇದ್ದಾವೆ. ಧಾರವಾಡ ಲೊಕೇಶನಲ್ಲಿ ಆದರೆ ಗಾಡಿ ಮಾರಾಟಕ್ಕಿದೆ. ಈ ಗಾಡಿ ಪ್ರೈಸ್ ನೋಡ್ಕೊಂಡ್ರೆ ಎರಡು ಆನ್ಲೈನ್ ಪೇಮೆಂಟ್ಸ್ ಮಾಡೋಕೆ ಹೋಗಬೇಡಿ. ಡೈರೆಕ್ಟಾಗಿ ಗಾಡಿ ಹತ್ರ ಗಾಡಿ ಕಂಡೀಷನ್ ನೋಡ್ಕೊಂಡು ತೊಗೊಳ್ಳಿ. ಫೈನಲ್ ಪ್ರೈಸ್ ಆದರೆ 2.20 ಹೇಳ್ತಾರೆ. ನಿಮಗೆ ಓನರ್ ನಂಬರ್ ಕೆಲ ಟೈಟಲ್ನಾಗ ಕೊಟ್ಟಿರ್ತೀನಿ. ನಿಮ್ಮ ಗಾಡಿ ಬೇಕಾದರೆ ಕಾಂಟ್ಯಾಕ್ಟ್ ಆಗಿ. ಟೈಮ್ ಪಾಸ್ ಕಾಲ್ಸ್ ಮಾಡೋಕ್ಕೆ ಹೋಗಬೇಡಿ. ಗಾಡಿ ಸೇಲ್ ಆಗಿದ್ರೆ ನಂಬರ್ ತೆಗಿತೀನಿ, ಆ ಗಾಡಿ ಸೇಲ್ ಆದ ಲೆಕ್ಕ. ಹಾಗೆ ನೋಡಿದ್ರೆ ಫ್ರೆಂಡ್ಸ್, ಅವ್ರಲಾಗಿ ಇದೇ ವಿಡಿಯೋ ನೆಕ್ಸ್ಟ್ ಮತ್ತೆ ಮೀಟ್ ಆಗೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.